ಕರ್ನಾಟಕದ ಒಂದು ಸುಂದರ ಹಳ್ಳಿಯಲ್ಲಿ ಮಲ್ಲಿಗೆ ಎಂಬ ಹೆಸರಿನ ಒಬ್ಬ ಚಿಕ್ಕ ಹುಡುಗಿ ವಾಸಿಸುತ್ತಿದ್ದಳು. ಆ ಹಳ್ಳಿಯ ಹೆಸರು ಕೊಕಿಲಾಪುರ. ಹಳ್ಳಿಯ ಸುತ್ತಲೂ ಹಸಿರು ಮೈದಾನಗಳು, ತೆಂಗಿನ ಮರಗಳು ಮತ್ತು ಒಂದು ಸಣ್ಣ ನದಿ ಹರಿಯುತ್ತಿತ್ತು. ಹಳ್ಳಿಯ ಜನರು ಸರಳ ಜೀವನವನ್ನು ನಡೆಸುತ್ತಿದ್ದರು ಮತ್ತು ಅವರ ನಡುವೆ ಒಗ್ಗಟ್ಟು ಮತ್ತು ಪ್ರೀತಿ ಇತ್ತು. ಮಲ್ಲಿಗೆಗೆ ತನ್ನ ಹಳ್ಳಿಯನ್ನು ಕಂಡರೆ ಬಹಳ ಪ್ರೀತಿ. ಅವಳು ಪ್ರತಿದಿನ ನದಿಯ ದಂಡೆಯಲ್ಲಿ ಕುಳಿತು ಹಕ್ಕಿಗಳನ್ನು ನೋಡುತ್ತಿದ್ದಳು ಮತ್ತು ಹಳ್ಳಿಯ ಹಿರಿಯರು ಹೇಳುವ ಕಥೆಗಳನ್ನು ಕೇಳುತ್ತಿದ್ದಳು. ಆದರೆ ಕೊಕಿಲಾಪುರದಲ್ಲಿ ಒಂದು ಸಮಸ್ಯೆ ಇತ್ತು. ಹಳ್ಳಿಯ ಏಕೈಕ ಬಾವಿಯ ನೀರು ಕಡಿಮೆಯಾಗುತ್ತಿತ್ತು ಮತ್ತು ಬೇಸಿಗೆಯಲ್ಲಿ ನೀರಿನ ಕೊರತೆ ತೀವ್ರವಾಗುತ್ತಿತ್ತು. ಒಂದು ದಿನ ಮಲ್ಲಿಗೆ ತನ್ನ ಅಜ್ಜನೊಂದಿಗೆ ಮಾತನಾಡುತ್ತಾ, ಅಜ್ಜ, ನಮ್ಮ ಹಳ್ಳಿಗೆ ನೀರು ಏಕೆ ಸಾಲದು? ನಾವು ಏನು ಮಾಡಬಹುದು ಎಂದು ಕೇಳಿದಳು. ಅಜ್ಜ ಮುಗುಳ್ನಗುತ್ತಾ, ಮಗು, ನಮ್ಮ ಹಳ್ಳಿಗೆ ನೀರು ತರುವುದು ನಮ್ಮೆಲ್ಲರ ಕರ್ತವ್ಯ. ನಾವು ಒಟ್ಟಾಗಿ ಪ್ರಯತ್ನಿಸಿದರೆ ಏನು ಸಾಧ್ಯವಿಲ್ಲ ಎಂದರು. ಮಲ್ಲಿಗೆಗೆ ಒಂದು ಉಪಾಯ ತೋಚಿತು. ಅವಳು ತನ್ನ ಸ್ನೇಹಿತರು ರಾಜು, ಗೀತಾ ಮತ್ತು ಶೇಖರ್ರನ್ನು ಕರೆದು, ನಾವು ಹಳ್ಳಿಯ ಎಲ್ಲರನ್ನೂ ಒಟ್ಟುಗೂಡಿಸಿ ನದಿಯಿಂದ ನೀರನ್ನು ಹಳ್ಳಿಗೆ ತರುವ ಯೋಜನೆ ಮಾಡೋಣ ಎಂದಳು. ಮಕ್ಕಳು ಹಳ್ಳಿಯ ಹಿರಿಯರನ್ನು ಸಂಪರ್ಕಿಸಿ ತಮ್ಮ ಯೋಜನೆಯನ್ನು ಹಂಚಿಕೊಂಡರು. ಹಳ್ಳಿಯ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಲು ಸಿದ್ಧರಾದರು. ಕೆಲವರು ಕಾಲುವೆ ತೋಡಿದರು, ಕೆಲವರು ನೀರಿನ ಪೈಪುಗಳನ್ನು ಹಾಕಿದರು ಮತ್ತು ಇನ್ನು ಕೆಲವರು ಮರಗಳನ್ನು ನೆಡುವುದರ ಮೂಲಕ ಮಣ್ಣಿನ ಸವಕಳಿಯನ್ನು ತಡೆದರು. ಮಲ್ಲಿಗೆ ಮತ್ತು ಅವಳ ಸ್ನೇಹಿತರು ಹಳ್ಳಿಯ ಮಕ್ಕಳನ್ನು ಒಟ್ಟುಗೂಡಿಸಿ ನೀರನ್ನು ವ್ಯರ್ಥ ಮಾಡಬಾರದು ಎಂಬ ಸಂದೇಶವನ್ನು ಹರಡಿದರು. ಕೆಲವು ತಿಂಗಳ ನಂತರ ಹಳ್ಳಿಯಲ್ಲಿ ನೀರಿನ ಸಮಸ್ಯೆ ಪರಿಹಾರವಾಯಿತು. ನದಿಯ ನೀರು ಕಾಲುವೆಗಳ ಮೂಲಕ ಹಳ್ಳಿಗೆ ಬಂದು ಬಾವಿ ತುಂಬಿತು. ಹಳ್ಳಿಯ ಜನರು ಮಲ್ಲಿಗೆ ಮತ್ತು ಮಕ್ಕಳ ಪ್ರಯತ್ನಗಳನ್ನು ಹೊಗಳಿದರು. ಹಳ್ಳಿಯ ಹಿರಿಯರು ಅವಳಿಗೆ ಕೊಕಿಲಾಪುರದ ಹೃದಯ ಎಂದು ಕರೆದರು. ಮಲ್ಲಿಗೆಗೆ ತನ್ನ ಹಳ್ಳಿಯನ್ನು ಇನ್ನೂ ಹೆಚ್ಚು ಪ್ರೀತಿಸಲು ಕಾರಣವಾಯಿತು. ಅವಳು ತಿಳಿದುಕೊಂಡಳು, ಸಣ್ಣ ಪ್ರಯತ್ನಗಳು ಮತ್ತು ಒಗ್ಗಟ್ಟಿನಿಂದ ದೊಡ್ಡ ಬದಲಾವಣೆಗಳನ್ನು ತರಬಹುದು. ಕಥೆಯ ಸಾರಾಂಶ: ಈ ಕಥೆಯು ಸಹಕಾರ, ಒಗ್ಗಟ್ಟು ಮತ್ತು ಸಣ್ಣ ಪ್ರಯತ್ನಗಳ ಮಹತ್ವವನ್ನು ತೋರಿಸುತ್ತದೆ. ಮಲ್ಲಿಗೆ ಮತ್ತು ಅವಳ ಸ್ನೇಹಿತರು ಹಳ್ಳಿಯ ಸಮಸ್ಯೆಯನ್ನು ಪರಿಹರಿಸಲು ಒಟ್ಟಾಗಿ ಕೆಲಸ ಮಾಡಿದರು ಮತ್ತು ಇದು ಹಳ್ಳಿಯ ಜೀವನವನ್ನು ಸುಧಾರಿಸಿತು. ಕಥೆಯ ಪಾಠ: ಒಗ್ಗಟ್ಟಿನಿಂದ ಯಾವುದೇ ಸಮಸ್ಯೆಯನ್ನು ಪರಿಹರಿಸಬಹುದು. ಸಣ್ಣ ಪ್ರಯತ್ನಗಳು ದೊಡ್ಡ ಬದಲಾವಣೆಗಳನ್ನು ತರಬಲ್ಲವು. ಹಳ್ಳಿಯ ಸಂಪತ್ತು ಮತ್ತು ಸರಳ ಜೀವನವನ್ನು ಮೌಲ್ಯೀಕರಿಸಬೇಕು. ಈ ಕಥೆಯು ಹಳ್ಳಿಯ ಸೌಂದರ್ಯ, ಸಮುದಾಯ ಭಾವನೆ ಮತ್ತು ಪ್ರಕೃತಿಯೊಂದಿಗೆ ಹೊಂದಾಣಿಕೆಯನ್ನು ಪ್ರತಿಬಿಂಬಿಸುತ್ತದೆ.